ಇದು 28 HP ಟ್ರ್ಯಾಕ್ಟರ್, ಇದು ಕೂಡ 28 HP ಟ್ರ್ಯಾಕ್ಟರ್. ಆದ್ರೆ ಇದು 4 ವೀಲ್ ಡ್ರೈವ್, ಇದು 2 ವೀಲ್ ಡ್ರೈವ್. ಈ 4 ವೀಲ್ ಡ್ರೈವ್ ಮತ್ತೆ 2 ವೀಲ್ ಡ್ರೈವ್ಗೂ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂದ್ರೆ 2 ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಅಲ್ಲಿ 2 ಸಿಲಿಂಡರ್ ಬರುತ್ತೆ. 4 ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಗೆ ಕಂಪೇರ್ ಮಾಡಿದ್ರೆ ಮೈಲೇಜ್ ಮತ್ತೆ ಸೌಂಡ್ ಎರಡೂ ಕೂಡ ಸ್ವಲ್ಪ ಜಾಸ್ತಿ. ಇದರಲ್ಲಿ ಕಾರಲ್ಲಿ ಅಳವಡಿಸಿಕೊಳ್ಳುವ ಹೈಡ್ರೋಸ್ಟಾಟಿಕ್ ಪವರ್ ಸ್ಟೇರಿಂಗ್ ನ ಅಳವಡಿಸಿಕೊಂಡಿದ್ದಾರೆ. 4 ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಅಲ್ಲಿ 3 ಸಿಲಿಂಡರ್ ಬರುತ್ತೆ. 2 ವೀಲ್ ಡ್ರೈವ್ ಗೆ ಕಂಪೇರ್ ಮಾಡಿದ್ರೆ ಮೈಲೇಜ್ ಮತ್ತೆ ಸೌಂಡ್ ಸ್ವಲ್ಪ ಕಡಿಮೆ. 4 ವೀಲ್ ಡ್ರೈವ್ ಟ್ರ್ಯಾಕ್ಟರ್ ತಗೊಳೋದ್ರಿಂದ ಇಂಟರ್ ಕಲ್ಟಿವೇಶನ್ ಮಾಡ್ಕೊಳಕ್ಕೆ ಮತ್ತೆ ತೋಟದಲ್ಲಿ ಏನಾದ್ರೂ ತೇವಾಂಶ ಇತ್ತು ಅಂದ್ರೆ ಅಂತ ಸಂದರ್ಭದಲ್ಲಿ ಯಾವುದೇ ರೀತಿ ಆಯಾಸ ಆಗದಲ್ಲಿ ಈಸಿಯಾಗಿ ಉಳುಮೆ ಮಾಡ್ಕೊಬಹುದು ರೈತರು. ಇದರಲ್ಲಿ ಸಿಮ್ಸನ್ ಇಂಜಿನ್ ನ ಯೂಸ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಮಿಟ್ಸುಬಿಷಿ ಇಂಜಿನ್ ನ ಯೂಸ್ ಮಾಡ್ಕೊಂಡಿದ್ದಾರೆ. ಕರ್ನಾಟಕದಾದ್ಯಂತ ಪ್ರತಿಯೊಂದು ಕ್ಯಾಪ್ಟನ್ ಟ್ರ್ಯಾಕ್ಟರ್ಗೂ ಸಬ್ಸಿಡಿ ಸಿಗ್ತಾ ಇದೆ ರೈತರಿಗೆ. ಈ ಆಫರ್ ನ ಸದುಪಯೋಗ ಪಡಿಸಿಕೊಳ್ಳಿ.